ನಾನ್ಯಾರು ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ನಾನ್ಯಾರು ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ಒಂದು ಗೆಕ್ಕೆ ಮರೆತೋಯ್ತು, ಒಂದು ಗೆತ್ತೋಣಿನ ಪಾಟ್. ನಾನ್ಯಾರು ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ಆಸೆಯಲ್ಲೇ ಮೇಟಿದಂತೆ ರಂಗಾಗಿದೆ ಚುಂಬನ, ರಂಗಾಗಿದೆ ಪ್ರತಿ ಕ್ಷಣ. ನಿಂಚಾಯ್ತು ಮನಸ್ಸ ಬರಗೆಲ್ಲ, ಗುಡುಗಾಯ್ತು ಎದೆಯ ಬರಗೆಲ್ಲ. ಒಂದು ಗಿತ್ತಿ ಮರೆತೋಯ್ತು, ಒಂದು ಗಿತ್ತೋಣರ ಪಾಟ್. ನಾನ್ಯಾರು ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ನಾನ್ಯಾರು ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ಯಾಕೋ ಕಾಣೆ ಎದೆಯ ಹಗಿರ, ಸಂಗೀತವೇ ಇದರಲ್ಲಿ, ವಯ್ಯಾರವೇ ಇದರಲ್ಲಿ. ಪ್ರೇಮ ಕಡಲಲ್ಲಿ ನಾವು ಮುಟ್ಟಂತೆ, ಪ್ರೀತಿ ಅಲೆಯಲ್ಲಿ ತೋರಮಿನಂತೆ. ಪ್ರೀತಿ ಬಾದಲ್ಲಿ ಸಿಕ್ಕಿ ನೀನಂತೆ. ಒಂದು ಗಿತ್ತಿ ಮರೆತೋಯ್ತು, ಒಂದು ಗಿತ್ತೋಣಿನ ಪಾಟ್. ನಾನ್ಯಾರು ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾಡಾಯ್ತು. ಹಲೋ ಮಾರಿಗುಡಿ, ಹೇಗಿದ್ಯಾ? ಏನನ್ನು ನಿರೀಕ್ಷಿಸುವಂತಿದೆಯಲ್ಲ? ವೆಲ್ಕಮ್ ಕವಿತಾ, ವೆಲ್ಕಮ್. ನಿನ್ನ ನಿರೀಕ್ಷೆಯಲ್ಲೇ ಇದ್ದೆ. ನಿರೀಕ್ಷಿಸಿದಂತೆ ನೀನು ಆಗಮಿಸಿಲ್ಲ, ನನಗೆ ಬಹಳಷ್ಟು ಸಂತೋಷವಾಯಿತು. ನಾನು ನಿನ್ನನ್ನು ಕನಸು ಕಂಡಿದ್ದಕ್ಕೂ ಸಾರ್ಥಕವಾಯಿತು. ಮಾರಿಗುಡಿ, ನಮ್ಮಿಬ್ಬರದು ಕಾಲೇಜಿನ ಪರಿಚಯವಷ್ಟೇ. ಮನಸ್ಸಿನಲ್ಲಿ ಕನಸು ಕಾಣುವುದು ಅಸಭ್ಯ ಗುಣ ಅಲ್ಲವೇ? ಅಂದರೆ ನೀನು ಈಗಾಗಲೇ ನಾನು ಬೇರೊಬ್ಬನ ಇಷ್ಟಪಟ್ಟಿದ್ದೇನೆ. ಅವರೇ ನನ್ನ ಪತಿದೇವರು ಅಂತ ಸ್ವೀಕರಿಸಿದ್ದೇನೆ. ಮದುವೆ ಆದ್ರೆ ಅದು ಅವರನ್ನೇ, ಇಲ್ಲವಾದ್ರೆ ನನ್ನ ಜೀವನದಲ್ಲಿ ನಾನು ಮದುವೆನೇ ಆಗಲ್ಲ. ಕವಿತಾ ಕವಿತಾ ಕವಿತಾ, ನಿನ್ನ ಮನದ ಪ್ರಿಯಕರ ಯಾರು ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಆದರೆ ನೀನು ತಿಳಿದುಕೊಂಡಂತೆ ಅವನು ನಿನಗೆ ಸಿಗುವುದು ಅಸಾಧ್ಯ. ಏನ್ ಹೇಳ್ತಾ ಇದೆಯಾ ನೀನು? ಕಾಳಿಂಗವರ್ಮನ ಸಹೋದರ ಚಂದ್ರವರ್ಮನ ಬಗ್ಗೆ. ಅವನೊಬ್ಬ ಲೋಫರ್, ಅವನಲ್ಲ ನನ್ನ ಪ್ರಿಯಕರ. ಹಾಗಾದ್ರೆ ಯಾರು ನಿನ್ನ ಪ್ರಿಯಕರ? ಮುಂದೊಂದು ದಿನ ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನನ್ನೊಂದಿಗೆ ಬಾಳಬೇಕಾದವರು ಬೇರೆ ಇದ್ದಾರೆ. ಇವತ್ತು ಹೇಳಲ್ಲ, ಮುಂದೊಂದು ದಿನ ನಿನಗೆ ಗೊತ್ತಾಗುತ್ತೆ. ಆದ್ರೆ ನನ್ನ ಬಗ್ಗೆ ಕನಸು ಕಾಣೋದು ಮರ್ತ್ಬಿಡು.
ಮರೆತು ಬಿಡು. ಕವಿತಾ, ಅದು ಹೇಗೆ ಮರೆಯಲು ಸಾಧ್ಯ? ಮರೆಯಲು ಅದೇನು ಒಂದು ದಿನದ ಕನಸಲ್ಲ, ನನ್ನದು 100 ದಿನದ ಕನಸು. ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ, ಅದು ನೀನಿಷ್ಟ. ನಾನೇನು ಬರ್ತೀನಿ. ಗುಡ್ ಬೈ.